ಪೊಳಲಿ ಅಖಿಲೇಶ್ವರ ದೇವಸ್ಥಾನದ ಕೈತಳ್ಳು ಕೀರ್ತಿಶೇಷ ಅಮ್ಮುಂಜಗುತ್ತು ಪಟೇಲ್ ಶಂಕರ್ ಶೆಟ್ರಿಗೆ ಸೇರ್ನ ಮಯ್ಯರೆ ಕೂಟೇಲ್ ಪನ್ಪಿನ ಜಾಗೆಡ್ ಸ್ಥಳ ನಾಗ ಸಾನ್ನಿಧ್ಯ ಜೀರ್ಣೋದ್ಧಾರ ಆದ್ ಪ್ರತಿಷ್ಠಾ ಕಲಶಾಭಿಷೇಕ ಶುಕ್ರವಾರ ಕಾಣೆ ನಡೆತಂಡು. ಕೀರ್ತಿಶೇಷ ಅಮ್ಮುಂಜಗುತ್ತು ಪಟೇಲ್ ಶಂಕರ್ ಶೆಟ್ರನ ಮಗೆ ಜೀವರಾಜ್ ಶೆಟ್ರು ಮುತಾಲಿಕೆಡ್ ನಾಗ ಸಾನ್ನಿಧ್ಯಗ್ ಸಂಬಂಧಪಟ್ಟಿನ ಕುಟುಂಬದಕ್ಲೆ ಇತ್ತೊಂದು ಪ್ರತಿಷ್ಠಾ ವಿಧಿಗ್ಲೆ ನಡಪಾಯರು.
दीर्घमायो सविता पश्चात् सविता पुरस्तात् सवितोत्तरात् सविता नरात् ಆಪುಜಿಂದು ಕೂಡ ಮಲ್ಪಾಯಿದೆ ಅಂತೂ ಇನಿ ಸುಪ್ರತಿಷ್ಠಿತರಾದ ದೇವನ ಕುಳ್ಳುದು ಈ ಕಾಲದ ಒಂದು ಕಟ್ಟುಕಟ್ಟ ತೀರ್ಮಾನ ಮತ್ತು ನಮ್ಮ ಸಂಪ್ರದಾಯ ಉಂಟು ಸಾಧಾರಣ ನಮ್ಮ ಒಂದು ಕ್ರಮ ಬದಲಾವಣೆ ಮಲ್ಪೆ ತಂದು ಇನಿ ಅವಕಾಶ ಎಲ್ಲೆರಡು ಅವಕಾಶ ಇದೆ ಪಂಡ ಎಂಕಲ ತುಂಬದ ಕ್ರಮಗಳನ್ನು ಬದಲಾವಣೆ ಮಾಡ್ಕೊಂಡು ಮೂರು ಎಂಚನ ಇಪ್ಪು ನಾನು ನಮ್ಮ ಎಂಚ ಆರಾಧನೆ ಮಲ್ಪನ್ನು ಕಟ್ಟುಕಟ್ಟ ಕಲ್ಪನ ನಿರ್ಮಾಣ ಮಲ್ಪನ ಈ ಕಟ್ಟುಕಟ್ಟ ಪ್ರಕಾರನೇ ನಮ್ಮ ನಡತಂದು ಹೋಗುವುದು ಒಂದು ಶಾಸ್ತ್ರ ನಿರ್ವಹಿಸಲು ರಾಶಿಡು అని ಚಿಂತನೆ ಮಲ್ಪನ ಸಂದರ್ಭಗಳು ಮೂಲ ಅಶೌಚಾದಿಗಳು ಕೂಡ ಹಾಕೊಂಡು ಶುದ್ಧಾಚಾರ ಕಮ್ಮಿ ಹಾಕೊಂಡು ತೋರಿದ ವೈದ್ಯರು ಆ ಉದ್ದೇಶವಾದ ಪ್ರಧಾನವಾದ ಶುದ್ಧಾಚಾರ ಕಮ್ಮಿ ಹಾಕೊಂಡು ಬಂದಾಗ ಒಂಜಿ ನಮ ತುಂಬದಾಂಜಿ ಒಂಜಿ ಪ್ರಧಾನ ಕೈಕಾರ್ಯಕ್ಕಂದುಗಳ ಇವತ್ತಿಂದು ಶುದ್ಧಾಚಾರ ಕಮ್ಮಿ ಐಡ್ಲ ಭದ್ರಪುರ ಪೂರ ಕಟ್ಟೆ ಮುಟ್ಟಾರೆ ಅಂದ್ರೆ ಒಂದು ಜನ ಅಂದು ತಗೊಂಡಿತ್ತು ದೇವಸ್ಥಾನಕ್ಕೂ ಗರ್ಭಗುಡಿ ಉಂಟು ಒಂದು ಅಂಡ ಭಟ್ನಕುಲ ಗರ್ಭಗುಡಿ ತರ ಐಬೋಪುಚ್ಚಿ ಭದ್ರ ಮಟ್ಟ ಐಕೆ ಒಂದು ಸಿಬ್ಬಂದಿ ವರ್ಗ ಅಂದಿತ್ತು ನಕಲು ಮಾತ್ರ ಐಕೋಲ ಐಪೋಪನ ಅಂದಿತ್ತು ಪಂಡ ನಿಯಮ ಒಂದು ಆಗಮದ ಒಂದು ನಿಯಮ ಅಂದಿತ್ತು ಆ ನಿಯಮ ಉರಿಂದ ಮಾತ್ರ ಆಚಾರ ಉರಿಕೊಂಡು ವ್ಯವಸ್ಥೆಯ ನಾಯಕ ಆಗ್ಬಿಟ್ಟು ಒಂದು ಲೆಕ್ಕ நல்லா வத்தார மாட்டி
ಪ್ರಾಕ್ಷಿರಾತ್ರೇನ ರುದ್ರಸ್ತಮಾವಾಯಾಮಿ ತ್ವಚಿ ಚರ್ಮದಲ್ಲಿ ಗಮನ ಪ್ರಾತಃ ಚಕ್ಷು ಕಣ್ಣಿನಲ್ಲಿ ಗಮನ ಪ್ರಾಕ್ಷಿರಾತ್ರೇನ ಚಕ್ಷುಸ್ತಮಾವಾಯಾಮಿ ಜಿಹ್ವಾಯ ನಾಲಿಗೆಯಲ್ಲಿ
पुष्पवान् प्रजावान् पुष्पवान् प्रजावान् पशवान् भवते एवं वेद यो मामायतनं वेद आयतनवान् भवते अग्निर्वा अपामायतनम् आयतनवान् भवते योऽग्निरायतनं वेद आयतनवान् भवते आपो वा अग्निरायतनम् आयतनवान् भवते एवं वेद योपामायतनं वेद आयतनवान् भवते वायुर्वा अपामायतनम् आयतनवान् भवते यो वा
आयतनम् आयतनवान् भवते यत्संवत्सरस्यायतनम् आयतनवान् भवते आपो वै संवत्सरस्यायतनम् आयतनवान् भवते एवं वेद यो लोकसनावं प्रतिष्ठितां वेद प्रत्येव तिष्ठति राजाधिराजाय प्रसन्नदायिने नमो वयं वै श्रवणाय कुर्महे समे कामान् कामकामायमखिलम् कामेश्वरो वै श्रवणो ददातु कुबेराय वै श्रवणाय महाराजाय नमः पर्याप्यानन्दराय सर्वस्वोत्तमः भवति सर्वस्यात्रे सर्वस्य जगते सर्वमेव वेदात् सर्वं जयति यो वेदादोस्परप्रोक्तो वेदान्ते प्रतिष्ठितः तस्य प्रकृतिरस्य परस्वभेश्वरः तेभ्यो एकेन पृथिवीमनो एवन्तरिक्षे येभ्यो नमः वेदो रोचते दिवो सूर्यस्य रश्मिषो येषां तेभ्यः सर्वेभ्यो नमः याईशो यातुनानाम्येकामनसरीमनो एवावगेतेभ्यो नमः नागराजाय नमः मनसोभीष्टान् प्रार्थयामि जातवेदसे सुनामसो मकराति यतोभिधातिवेदाः वनपरिषदति दुर्गाणि विश्वभावेव सिन्धुं दरितात्यग्निः दुर्गायै अधो मृत्तेश्वरे दुर्गा परमेश्वर्यै नमः प्रार्थयामि वृषभं समानानां समत्तानां विशातयिं हन्तारं शत्रूणां कृतिविराज गोपदिग्गमां नन्दीश्वराय नमः प्रार्थयामि क्षेत्रस्य पतिनामयं यतेने देवजयापदे कामश्रं मोदयित्वा तनोरादयिषे क्षेत्रपतये नमः प्रार्थयामि आवडे जमांद्र ನಟ್ಟೊಂದೆ ನಟ್ಟೊಂಡ್ರೆ ಯೋಗ್ಯವಾಗಿ ನಿಂಚಿನ ಕಾಲ ಈ ಕಾಲ ಪ್ರಸನ್ನ ಕಾಲ ಅಂದು ದೇವರನ್ನ ಪೂಜಾಂತೆ ದೇವ ಪ್ರಸನ್ನ ಅಂದು ನಿಕುಲ ಕೈತ ನಿಕುಲ ಪೂತ ಹರಿತ ಕಾಲದಾದ ಪತೊಂದಾರ ನಿಕುಲ ಮನಸ್ಸಿನ ಎನ್ನನ ಪೂರ ಭಗವಂತಗ್ ಅರ್ಪಣೆ ಹಾಕೊಂಡು ಐಕಾತ್ರನೇ ಕೈತು ಹರಿತ ಕಾಲ ಪೂವ ಗೊಲ್ಪನ ಬೊಚ್ಚನ್ನ ಎನ್ನೊಡ್ಚಿ ನಿಕಲೆ ಬೋಡಿಸ್ನ ಪೂರ ಮನಃಪೂರ್ವಕವಾದ ದೇವೆರಡ ನಟ್ಟೊಂದೆ ವಿಶೇಷವಾದ ಗಟ್ಟಿಯಾದ ನಟ್ಟುನಕ್ಕೆ ಪ್ರಾರ್ಥನೆ ಎಂದು ಬಗದು ಪ್ರಕರ್ಷೇಣ ಅತ್ಯದೇತಿ ಪ್ರಾರ್ಥನಾ ಅಂದು ಗಟ್ಟಿಯಾದ ನಟ್ಟುನಕ್ಕೆ ಪ್ರಾರ್ಥನೆ ಎಂದು ಬದಲು ಕೇಂದ್ರ ವಿಧಾನ ಬೋಡ್ನಾತುಂಡು ನಮ್ಮ ವಿಚಾರದ ಮೂಲ ಕೇಂದ್ರ ಐದಾವರ ಭಗವಂತನ ನಟ್ಟೊಂಪುರದಾದ ಅನ್ನಗ ಮಲ್ತರಂಚನ ಕರ್ಮಭಾಗ ಎಂಚಾತುಂಡು ಎಂದು ನಮಗ್ ಗೊತ್ತುಜ್ಜಿ ಶ್ರದ್ಧಾಭಕ್ತಿರ್ದಾವನ ಮಲ್ಪೋಡು ಕ್ರಿಯಾಭಾಗ ಅಂದ ಲೆಕ್ಕ ನಿಕುಲ್ಲಾರ್ಚನೆ ಪೂಜೆಗಂದು ಬತ್ತಿ ಬೊಕ್ಕ ತೀರ್ನಾಥ ದೇವೆರಡ ಪಾತೆರಡು ವತ್ತನ ಕರಡ ಪಾತೆರ್ರೆ ನನಂಜಿ ದಿನಾಂತ ದೀವನ ಎತ್ತೋ ಬತ ಬೇತ ಇಕ್ಕೊಂದು ಫಂಕ್ಷನ್ ಮಲ್ಪೊಲಿ ಇಜ್ಜಿನ ಇಲ್ಲಾಗಬಹುದು ಪಾತೆರೊಂದು ಮೂರು ದೇವೆರಡ ಪಾತೆರ್ರೆ ಎಂದು ಬತ್ತನ ದೇವೆರಡನೇ ನಟ್ಟು ನೋಡು ನಮ್ಮ ಕಷ್ಟ ಪರಿಹಾರ ಆವುಡು ಒಂದು ಬತ್ತನ ಕಷ್ಟ ಪರಿಹಾರ ಆವುಡು ಸುಖ ತಿಕ್ಕೊಡು ಒಂದು ಅಂಡ ನಿಕುಲು ಏತ್ ಶ್ರದ್ಧಾಭಕ್ತಿಯಡು ಧಾವರ ಭಗವಂತನ ಪ್ರಾರ್ಥನೆ ಮಲ್ತೊನ್ ಪಾರ ಐಕ ಸಾಯಿ ನಂಚ ಸರಿಯಾಗಿ ನಂಚಿನ ಫಲಭಾಗ ತಿಕ್ಕುನ ಹೊರತು ಐದು ಜಾಸ್ತಿ ತಿಕ್ಕೆರ ಸಾಧ್ಯ ಇಜ್ಜಿ ಕೃಷ್ಣದೇವಿನ ನಿಕ್ಕ ವಚನ ಉಂಡು ತಸ್ಯ ತಸ್ಯಾಚಲ ಶ್ರದ್ಧಾಂ ತಾಮೇವ ವಿದದಾಮ್ಯಹಂ ಆಯಾಯನ ಶ್ರದ್ಧೆ ಇತ್ತನಾತ್ ಫಲಯಾನ ಕೊರ್ಪೆ ಎಂದು ಐದಾವರ ನಾಗ ಪರಿವಾರ ದೇವನ್ನ ಕರಡ ಪೂರ ನಟ್ಟೊನ್ಗ ಯಥಾಸಾಧ್ಯ ಒತ್ಪುಡು ದಿಂಚಿ ಆ ಆಜಿತಾರಾಯರಿದ್ದ ಗಣಹೋಮನ ಮಲ್ತದ ಯಥಾಸಾಧ್ಯ ಸಾರಿಧ್ಯ ಅಭಿವೃದ್ಧಿಗಾತ್ರ ನಮಕ ಕಲಶನ ದಿವಾಸ ಮಲ್ತದು ದೇವರಿಗೆ ಪಂಚವಿಂಶತಿ ಕಲಶ ನಮಕ ಕಲಶನ ಪೂರ ದಿವಾಸ ಮಲ್ತದು ಐಟ್ ಕರೆಕ್ಲೇನು ತತ್ವಲೇನು ಪೂರ ದಿಂಜಾದು ದೇವರಿಗೆ ಪಂಚಾಮೃತ ಕಲಶಾಭಿಷೇಕ ಮಲ್ತದ ದೇವರಿಗೆ ಪೂರ ಪ್ರತಿಷ್ಠೆ ಮಲ್ತದು ಕಲಶಾಭಿಷೇಕ ಮಲ್ತದ ಪ್ರಾಯಶ್ಚಿತ್ತಭೂತವಾದ ಅತ್ಯಂತ ಪಾವಿತ್ರ್ಯವಾಯಿ ನಂಚಿನ ಪವಮಾನ ಮಂತ್ರದಾವರ ಪವಮಾನ ಶಬ್ದಕ್ಕೆ ಅರ್ಥ ಶುದ್ಧವಾಯಿ ನಾಂದು ಆ ಪವಮಾನ ಋಗ್ವೇದ ಬರ್ಪನಂಚಿನ ನವಮ ವರ್ಮ ಮಂಡಲಡು ಋಗ್ವೇದ ಒಟ್ಟುಗು 10 ಮಂಡಲ ಉಂಡು ಐದು ವರ್ಮನೇ ಮಂಡಲಡು ಬರ್ಪನಂಚಿನ ಆಜಿನೂತ್ತ 10 ಹೋಮಾನ ರಿಕ್ಕಿಡು ದಾವರ ಮಂತ್ರಡು ದಾವರ ಆಹುತಿ ಕೊರ್ತ ನಾಗದೇವರಿಗೆ ಅತ್ಯಂತ ಪ್ರೀತಿಕಾರವಾಗಿ ನಂಚಿನ ಆಶ್ಲೇಷ ಬಲಿದಾನ ಮಲ್ತದ ತೃಪ್ಯಂತುತ್ತಮ ಭೋಗಿನಸ್ತು ಹರಿನಾಂದ್ ಆಶ್ಲೇಷ ಬಲಿದಾನಡು ದಾವರ ನಾಗಕುಲಪೂರ ತೃಪ್ತಿಯಾಪುಂಡು ಒಂದು ಬಂತೇರಿ ನಾಗದ ಅನುಗ್ರಹಾಂಡು ನಾಂಡ ದಾದ ಫಲಭಾಗ ಪ್ರಾಪ್ತಿಯಾಪುಂಡು ಅನ್ನಗ ನಮಕ ಬತ್ತನಂಚಿನ ರರನಾಡಿ ತೊಂಡೆಲು ರಕ್ತ ಸಂಬಂಧವಾಯಿನ ಕಾಯಿಲೆಲು ರೋಗ ರುಜಿನಲು ನಮ್ಮ ದೇಹಗ ಬತ್ತನ ಪರಿಹಾರ ಆಪುಂಡು ಭೂಮಿ ಗಿಲಾಂಚನೆ ನಮ್ಮ ಕೃಷಿ ಕ್ಷೇತ್ರಕ್ಕೆ ಬತ್ತನ ರೋಗ ರುಜಿನ ಪರಿಹಾರ ಆದ ವಿಶೇಷವಾದ ಜಲ ಸಂಪತ್ತು ನಾಗದೇವರ ಅನುಗ್ರಹವಂತ ಬರ್ಪೇರೆಂದು ನಮಕ ಅನುಭವ ವೇದ್ಯವಾಯಿರಿಂಚಿನ ವಿಚಾರ
ನನ್ನ ಮೂಜನೆದಾದ ನಮಗೆ ಏನಾಂಟ್ಲ ಮಾಟ ಮಂತ್ರ ಪ್ರಯೋಗ ಬರ್ತಿರುಂದಂಡ ವಿಷ ಪ್ರಯೋಗ ಅಂತ ವಾಯ್ತು ಬದಲು ಆ ಮಾಟ ಮಂತ್ರ ಪ್ರಯೋಗ ಲೈಕದಾದ್ರೆ ನಮಗೆ ಕೂಡ ಮಂತ್ರವಾದ ಮಲ್ಪಡು ಒಂದು ಇಜ್ಜಿ ನಾಗದೇವಿಯರನ್ನ ಪ್ರಸಾದನೆ ನಮ್ಮ ಜಾಗಿಗೆ ಬಾಡಿ ಅಂದಾಂಡ ನಮ್ಮ ಉಡಲಗದೆ ತೊಂಡ ಅಂದಾಂಡ ವಿಶೇಷವಾದ ವಿಷಾಯುಧ ಅಂದೆ ನಾಗದೇವರಿಗೆ ಬದಲು ಅಂಚಿನ ವಿಷ ಪ್ರಯೋಗದ ಪೂರ ನಾಶಾದಗೊಂಡು ಒಂದು ನಿಯಮ ಐತ ಬಿಟ್ಟು ರಕ್ತೇಶ್ವರಿನ ಆ ಅಪ್ಪೆ ದುರ್ಗಾ ಪರಮೇಶ್ವರ ಅನುಗ್ರಹ ಅಂಡ ನಮ್ಮ ರಕ್ತ ಬೀಜನ ಸಂಹಾರ ಗಾತ್ರ ಉತ್ಪತ್ತಿಯಾಯಿನ ಶಕ್ತಿ ರೂಪಗ್ ರಕ್ತೇಶ್ವರಿ ಎಂದು ಬದರು ನಮ್ಮ ದೇಹಲೂಲಾಯಿಲ ರಕ್ತ ಬೀಜನ ಅಂಶ ಉಂಡು ಇದಾಯ್ದ ಕೂಡ ನಮಕ್ಕೆ ರಕ್ತ ಬೀಜವಾದ ಕೆಲವರಿಪ್ಪೇರು ಅಪನಗ ಅಂಚಿನ ದೋಷಲ ಪೂರ ಪರಿಮಾರ್ಜನೆ ಆದ ನಮಕ್ಕೆ ರಕ್ಷದಿಕ್ಕೊಡು ಅಂದಾಂಡ ಆ ಅಪ್ಪೆನ ಅನುಗ್ರಹ ಬೋಡು ನನ್ನ ನಂದೀಶ್ವರನ ಅನುಗ್ರಹದವರ ಧರ್ಮತ್ವಂ ವೃಷರೂಪೇಣ ನಮ್ಮ ಜೀವನದ ಧರ್ಮ ಜಾಗೃತಿ ಆದ ವಿಶೇಷವಾಯಿನ ಸದ್ಧರ್ಮಡು ನಡಪನ ಯೋಗವಾಗ್ಯನು ನಂದೀಶ್ವರಿ ಅನುಗ್ರಹ ಮಲ್ಪು ಎಂದು ನಂದೀಶ್ವರನ ಫಲಭಾಗ ಬಂತಿರು ಕ್ಷೇತ್ರಪತಿ ಆಯ್ನ ಪದರೇ ಕ್ಷೇತ್ರಪಾಲ ಎಂದು ಕೃಷಿಗೆ ಸಂಬಂಧಪಟ್ಟದ್ದಂಚಿನ ದೋಷ ಪರಿಹಾರ ಹಾಕೊಂಡು ನಮ್ಮ ಭೂಮಿನ ನಮ್ಮ ಲಾಯಕನ ಅನುಭವಿಸೋಪನ ಯೋಗವಾಗ್ಯನು ಕ್ಷೇತ್ರಪತಿ ಅನುಗ್ರಹ ಬಂತಿರು ಎಂದು ಶಾಸ್ತ್ರಕಾರ್ಯನ ವಚನ ಉಂಡು ಅವರ ಈ ಫಲಭೂಗ ಪೂರ ಬಯಸದು ನಮ್ಮ ದೇವರಡ ನಟ್ಟೊನ್ನ ಎಕಡೆ ಪೂರ ನಿಯಮನ ಪೂರ ಪಂಡುದ ನನ್ನ ಏರ್ಲ ಮೂಲ ಬಟ್ಟು ಕಟ್ಟೆ ಮುಟ್ಟೆಡೆ ಇಜ್ಜಿ ಕಟ್ಟೆಡೆ ಓಲ ದೀಯರ ಇಜ್ಜಿ ಕಟ್ಟೆಡೆ ಏರಿ ಮೂಲ ತಿತ್ತು ದೀಪನ ಕಟ್ಟೆಡೆ ದೀಪ ಸ್ವೀಕಾರ ಮತ್ತೊಂದು ವಿಶೇಷವಾದ ನಂಬನ ಭಕ್ತವರ್ಗದ ಕೊನ್ನ ಪ್ರತಿ ಒರಿಯಗಲ ದೇಹಕ್ಕೆ ಆರೋಗ್ಯಪೂರ್ಣವಾಯಿರಿಂಚನ ಆಯುಷ್ಯ ಮಾನಸಿಕವಾಯಿರಿಂಚನ ನೆಮ್ಮದಿ ಸಂತೋಷ ಮಲ್ಪನ ಉದ್ಯೋಗಗಳು ವ್ಯವಹಾರಗಳು ಕೃಷಿ ಕ್ಷೇತ್ರಗಳು ಪೂರ ದಿನೇ ದಿನೇ ಅಭಿವೃದ್ಧಿ ಸದ್ವಿನಿಯೋಗಾಪನಂಚನ ಸಂಪತ್ತನ್ನು ಒಟ್ಟು ಸೇರ್ಸಾದು 5000 ಸುಖ ಹೊಂದನಂಚನ ಯೋಗ ಭಾಗ್ಯ ನಮ್ಮ ವಂಶಗ ನಮ್ಮ ಜೀವನಗ ಭಕ್ತನ ದಾರಿದ್ರ್ಯ ಇತ್ತಂಡಲ ಅವು ಪೂರ ಪರಿಹಾರ ಆದ ಏರಿಗ ಪೂರ ಮದಿಮೆ ಬಾಕಿ ಉಂಡ ಮದಿಮೆ ಆವಡು ಜೋಕುಲಿ ಜನಗಳಿಗೆ ಜೋಕುಲಾವಡು ಜೋಕುಲಿಗೆ ವಿದ್ಯಾಬುದ್ಧಿ ಮೇಧಾಶಕ್ತಿ ಅಭಿವೃದ್ಧಿ ಆವಡು ವಂಶದ ಅಭಿವೃದ್ಧಿಗೂ ಬೋಡಾಯನಿಂಚಿನ ಜೀವನದ ಅಭಿವೃದ್ಧಿಗೂ ಬೋಡಾಯನಿಂಚಿನ ಅನುಗ್ರಹನ ಆರಾಧ್ಯ ಮಲ್ಪನ ಸಪರಿವಾರ ನಾಗದೇವಿರು ನಿತ್ಯ ಅನುಗ್ರಹ ಮಲ್ತೊಂದಿತ್ತದು ಮಾಂತರಿಗಳ ಧರ್ಮ ಮಾರ್ಗದ ಸದ್ಬುದ್ಧಿ ಸಾಮರಸ್ಯವಾಯಿನಿಂಚಿನ ಜೀವನ ಪೂರ ಒದಗಾದು ಈ ಕ್ಷೇತ್ರದ ಬರ್ತದೆ ನಮ್ಮ ಸೇವೆ ಮಾತನಾಡಿಗೆ ನಮ್ಮ ಬೋಡಿತ್ರ ಪೂರ ಪಡೆಯೊಂದಿನ ಕೀರ್ತಿನ ಈ ಕ್ಷೇತ್ರದ ಬಿಂಬೋಪಾದಿಗಳು ದೇವೇರನ ಕುಲ ಪೂರ ಮೆರೆಯಂದಿತ್ತು ನೆಂಕಲಿಗೆ ತರ್ಪಣಾವಡು ವಿಶೇಷವಾದ ಪ್ರತಿ ಕ್ಷಣದ ನೆಮ್ಮದಿ ಜೀವನ ಇಪ್ಪಲೆಕ್ಕ ರಕ್ಷಣೆ ಬರ್ತದ ಕಾತಂದು ಬಲೆ ದೇವರೇ ಪಂಡದು ಆರಾಧನೆ ಮಲ್ತರಂಚಿನ ದೇವತಾ ಚರಣಾರವಿಂದೋಡು ಶ್ರದ್ಧೆಡ್ದಾವರ ಭಕ್ತಿಡ್ದಾವರ ನಟ್ಟೊಂಗ ಆವಾಜ ದೇವದಾಭ್ಯೋ ನಮಃ ಮನಸೋ ಭೀಷ್ಟಾನ್ ಪ್ರಾರ್ಥಯಾಮಿ ಗೋವಿಂದಾನಿ ಗೋವಿಂದ ರಾಜೋಪಚಾರ ಪೂಜಾ ಕನ್ನಡದಲ್ಲಿ இரண்டு தாம்பூல பலம் மனோரதபலம் முத்ரபோத்ராவியோதனம் தஸ்மாதுதாரீன துஷ்டாட்சி புரேட்சமே இரண்டு கலசபிள்ளை இரண்டு கர்ம கர்மஸ்மதி புரேட்சமே சபரே சபரவாத சமர்ப்பித ஓ இது பல இது தீர்த்தசார ನೀರು ಗೋಡೆ ಕೂಡ ಅಡಿಗೆ ಹೋಗ್ಬೋದು ಹಾಗೆ ಕೊರಲು ಬಂತು ಮೇಲೆಲ್ಲ ಮಾಡುವುದಂಡ ಕೊರಲು ಬಂದು ಬರ್ತೇರಿಗೆ ಹೋಗಿನವರು ಮಲ್ಪಿಟ್ಟು ಉದ್ಯೋಗ ವ್ಯವಹಾರ ದಿನೇ ದಿನೇ ಅಭಿವೃದ್ಧಿಯ ಸಾಧ್ಯತೆ ತೋರಿಸುವಲ್ಲಿ ಬಂದು ಆ ನಾಗರಿಕರಿಗೆ ನಾಲಕ್ಷರಿಗೆ ಆರೋಗ್ಯ ಭಾಗ ಸುಖ ಸಂಪತ್ತು ಭಾಗ ನಿಜವಾಗಿ ಅನುಗ್ರಹ ಮತ್ತು ಕೊಟ್ಟು ಕಾಲ ಇಂಚಿನ ಮೂಲ ಸಕಾಲ ನೆರವೇರಿಸುವುದು ನಿತ್ಯ ಮಂಗಲದ ಈ ಮಾಂಸ ಹರಿವಣ ಕಾಲಿದ್ರೆ ತನ್ನೆಲ್ಲ
कथ्येकं सर्वस्यापि सर्वस्य सर्वमेव तेनाप्नोति सर्वं जयति आडम् ನಮ್ಮ ಏತೋ ಸಮಯ ತುಂಬ ಕಾರ್ಯಕ್ರಮ ವಿಚಿಂತನೆ ಆವುಡು ಒಂದು ಇದು ಮಾತ್ರ ದೇವರು ನಮಗೆ ಉಭಯ ಒಂದು ಹಿಂದೂ ಕೊರತೆ ನಡಪಾಡು ದೇವರೇ ನಡಪಾಡಿ ನಮ್ಮ ಮಲ್ಪನೆಲ್ಲ ಪಡೆಯುವ ಕಾಲಕ್ಕೆ ಯಾರು ಮತ್ತೆ ಪಡೆಯುವ ಕಾಲಕ್ಕೆ ಮಾತ್ರ ಆದ್ರೆ ಒಂದು ಆಶೀರ್ವಾದ ಹೊರತು ನನಗೆ ದಾಳ ಒಂದು ಉಭಯ ಒಂದು ಹಿಂದೂ ಕೊರತೆ ದೇವರು ನಡಪ್ತಾ ಇದೆ ನಮಗೆ ಯಾವಂದ ನಾವಂಟು ದಿನ ಜೀವನ ಮಲ್ಲ ವಿಷಯಗಳೇ ದಿನ ಹೇಳ್ಬೇಕು ಆ ದಿನಕ್ಕೆ ಅವು ಕೊಡಲಾವರು ನಂಗೆ ಆ ದಿನಕ್ಕೆ ನಮಗೆ ಐತೆ ಅಲ್ಲಿ ದೇವರು ಎತ್ತಾವರು ಎತ್ತಾನಂದ ನಂಗೆ ಅವು ನಮ್ಮ ನೆನಪಿಗೆ ಅಂತ ಮಾತ್ರ ಅವನ್ನು ಕೊಂಡು ಬಿಡಕ್ಕೆ ಅವಂದ ಅವಳ ಸಮಯ ಸರಿಯಾದ ನಮ್ಮ ಗಾನ ತೊಂದರೆ ಜಿಲ್ಲೆ ಬಂದ ಆ ಕೀರ್ತಿ ಬಿಟ್ಟು ಅಷ್ಟು ಉಲ್ಲಾದಿಲ್ಲ ಆ ದೇಶದಿಲ್ಲ ಅಂಜನೆ ನಿಖಿಲ ಕುಟುಂಬ ಕಾರ್ಯಕ್ರಮ ನಾಗರಿಲ್ಲ ಧರ್ಮದೇವಲಿಲ್ಲ ಅಂಜನೆ ನಿಗುಳುತ್ತೆ सर्वं